ಅಪ್ಪ ಮಗನೇ ಬಾರಪ್ಪ ಏನಪ್ಪ ಮಗನೇ ಇರೋದ 4 ಎಕರೆ ಹೊಲ್ದಾಗ ಇವತ್ತ ಆಸ್ತಿ ಭಾಗ ಮಾಡಿನಪ್ಪ. ಇನ್ ನಿಮ್ ತಮ್ಮಗ ಇವಾಗ ಸಾಲಿ ಓದಿದ ನೌಕರಿ ಆಗ್ಯದ. ನಿನಗ ವಿದ್ಯೆ ತಲಿಗತ್ತಲ್ಲ, ನೀನು ಹೊಲ್ದಾಗಿನ ಕೆಲಸ ಮಾಡ್ಕೊಂತ ಸರಿ ಹೋದಿ. ಇತಿಗೆ ನೌಕರಿ ಆಗ್ಯದ ಅಂತ ಹೇಳಿ ಇತಿಗೇನು ಹೊಲ ನಾನು ಕಡಿಮೆ ಕೊಟ್ಟಿಲ್ಲ. ನೀನು ಹೊಲ್ದಾಗ ಕೆಲಸ ಮಾಡ್ಕೊಂತಾನಪ್ಪ ಅಂತ ಹೇಳಿ ನಿನಗೇನು ಜಾಸ್ತಿ ಹೊಲ ಬಿಟ್ಟಿಲ್ಲ. ಇರೋದ್ 4 ಎಕರೆ ಹೊಲ್ದಾಗ ಇಬ್ಬರಿಗೆ ಸವನಾಗ ಹಂಚಿನಿ. ಇಬ್ಬರು ಚಲೋತ್ನಾಗ ಬಾಳೆ ಮಾಡ್ಕೊಂಡು ಊರಾಗ ರಾಮಣ್ಣನ ಮಕ್ಕಳು ಬಾಳ ಚಲೋ ಮನುಷ್ಯರಪ್ಪ ಅಂತ ಅನ್ಸ್ಕೊಂಡು ಬಾಳೆ ಬಿಡ್ರಪ್ಪ, ಅಷ್ಟೇ ಸಾಕು ನಾವು. ಆಯ್ತಪ್ಪ, ನಿನ್ನ ಮಾತೇನು ಮೀರ್ತವೆ ನಾವು. ನೀನು ಮರ್ಯಾದೆ ಎಂದೂ ಕಳೆಯಂಗಿಲ್ಲಪ್ಪ. ನೀನು ಹೇಳ್ದಂಗೆ ಕೇಳ್ತು. ಆಯ್ತಪ್ಪ. ನೋಡ್ತಮ್ಮ, 4 ವರ್ಷ ಆಯ್ತು ನಾವು ಹೊಲ ಮಾಡಕ್. ಈಗ ಈ ವರ್ಷ ಮೆಣಸಿನಕಾಯಿ ರೇಟ್ ಇಲ್ಲ, ಇಳುವರಿನೂ ಬಂದಿಲ್ಲ. ಅದಕ್ಕಾಗಿ ಸ್ವಲ್ಪ ಅಲ್ಲೆಲ್ಲಿ ಸಾಲ ಮಾಡ್ಕೊಂಡಿನಿ. ಒಂದು 4 ವರ್ಷ ನನಗೆ ಹೊಲ ಬಿಟ್ಟೆಪ್ಪ ಅಂತಂದ್ರೆ ಸ್ವಲ್ಪ ಅಲ್ಲಿ ಸಾಲ ಅದಪ್ಪ, ಸಾಲ ಕಟ್ಕೊಂತ ಅಷ್ಟೇ. ಏನಣ್ಣ ನೀನು ಎಂತ ಮಾತಾಡ್ತಿದ್ದಿ ನೀನು? ತಮ್ಮ, ನಾನು ಆಡಿದ ಮಾತಿನಿಂದ ನಿನಗೆ ತ್ರಾಸ ಆಗಿದ್ರೆ ಬೇಡಪ್ಪ, ಬೇಡ. ಅಣ್ಣ ಕೇಳ್ಬೇಕಣ್ಣ ಅದನ್ನ. ಚಿಕ್ಕ ವಯಸ್ಸಿನಲ್ಲಿ ಅಪ್ಪ ಅಮ್ಮನ ನೋಡಿಕೊಂತ ಬಂದತನೇ ನೀನು. ಈಗ 4 ವರ್ಷ ಅಲ್ಲಣ್ಣ, 10 ವರ್ಷ ನನ್ನ ಹೊಲ ನೀನೇ ಮಾಡು. ನೀನು ಸಾಲ ಸಂಬಂಧ ಎಲ್ಲ ತೀರಿದ ಮೇಲೆ ಅವಾಗ ಕೊಡೋಣ, ಆಯ್ತಾ? ಸಾಕು ತಮ್ಮ, ಸಾಕು. ಎಲ್ಲ ಮನೆಗೆ ಇಂಥ ಮುಚ್ಚಿನಂತ ಮಕ್ಕಳು ಹುಟ್ಟಿದ್ರೆ ಯಾವ ಅಣ್ಣ ತಮ್ಮರನ್ನು ದೂರ ಆಗದಲ್ರಿ. ಆಗಲ್ಲಪ್ಪ, ನಿಮ್ಮಿಬ್ಬರನ್ನ ಆ ದೇವ್ರು ಚೆನ್ನಾಗಿಟ್ಟಿರ್ಲಿ. ರೀ ಚಾ ತಗೋರಿ. ಇವತ್ತ ವುಮೆನ್ಸ್ ಡೇ ಇತ್ತು. ನನ್ನ ಹೆಂಡತಿಗೆ ವಿಶ್ ಮಾಡೋದೇ ಮರ್ತು ಬಿಟ್ಟು ನಾನು. ಸಳ ಏನ್ರಿ? ಏನಿಲ್ಲ, ಇವತ್ತು ವುಮೆನ್ಸ್ ಡೇ ಇತ್ತಲ್ಲ, ಅದಕ್ಕೆ ವಿಶ್ ಮಾಡ್ಲಲ್ಲ. ಹ್ಯಾಪಿ ವುಮೆನ್ಸ್ ಡೇ. ಥ್ಯಾಂಕ್ ಯು ಸೇಮ್ ಟು ಯು. ರೀ ಏನ್ ಮಾಡ್ಲಿಕ್ಕತ್ತೀರಿ? ಏನು ಹೊಸ ಕೇಳ್ತಲ್ಲ, ದಿನ ಮಾಡೋದೇ ಮಾಡಕತ್ತೀನಿ. ಏನಾರು ತಪ್ಪಿರಿ, ಇದು ನಮ್ಮಮ್ಮನ ಮನೆ ಅಂದ್ರ ನಿಮ್ಮತ್ತಿ ಮನೆ. ಹಬ್ಬಕ್ಕಂತ ಊರಿಗೆ ಬಂದಿವಿ, ಹಿಂಗೆಲ್ಲ ಬಂಡಿ ವರ್ಸಿ ನನ್ ಮರ್ಯಾದೆ ಕಳಿಬಾಡ್ರಿ ನೀವು. ಇದು ನಮ್ಮ ಅತ್ತಿ ಮನೆ ಅಣ್ಣ, ನಾನ್ ನಮ್ಮನೆ ಅಂತ ಮಾಡಿಬಿಟ್ಟಿನಲ್ಲೋ ಮರೆ. ರೀ ನಮ್ಮ ಮದುವೆಕಿನ ಮುಂಚೆ ನಿಮ್ಗ ಆಕ್ಸಿಡೆಂಟ್ ಆಗಿತ್ತಂತಲ್ರಿ, ಖರೇವೇನ್ರಿ? ಹೌದು. ಅವತ್ತಿನ ದಿನ ಏನಾಯ್ತ್ರಿ? ಅವತ್ತು ಏನಾಯ್ತಂದ್ರೆ, ನಾನು ಗಾಡಿ ಮೇಲೆ ಹೊಂಟಿದ್ನಲ್ಲ, ಎದುರೊಂದು ಲಾರಿ ಬಂತು. ಆ ಲಾರಿ ಬಂದು ಹಿಂಗ ಸೈಡ್ ತಗೊಂತಿದ್ದೆ, ಗಾಡಿ ಬಂದು ಗುದ್ದಿ ಬಿಟ್ಟ. ಆ ಗುದ್ದಿದ ಪೋರ್ಸಿಗೆ ನನ್ನ ಗಾಡಿ 3 ದಿಂಡ್ರಿಕ್ ಉಳ್ಳಿ ಆ ಕಡೆ ರೋಡಿಗೆ ಹೋಗಿ ಬಿದ್ದಿದ್ದೆ ನಾನು. ಅವತ್ತಿನ ದಿನ ಸಾವು ಬದುಕಿನ ಮತ್ತೆ ಹೋರಾಡಿ ನಾನು. ಅವತ್ತ ನೀವು ಬದುಕಿದ್ರೆ ಇಲ್ಲ ರೀ. ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.